ವೆಲ್ಕಮ್ ಟು ಮೈ ಚಾನಲ್ ಶೋಭಾಂತರಂಗ. ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾಸದ ಅತಿಥಿ ಕಾರ್ಯಕ್ರಮದ ಅತಿಥಿ ಚಲನಚಿತ್ರ ಸಾಹಿತಿ ಶ್ರೀ ಎಸ್.ವಿ. ಶಿವಕುಮಾರ್. ಊರು ಮುಸುಕಿನ ಕಲ್ಲಹಳ್ಳಿ, ತಾಲೂಕು ಹೂವಿನಹಡಗಲಿ, ವಿಜಯನಗರ ಜಿಲ್ಲೆ. ಮುಸುಕಿನ ಕಲ್ಲಹಳ್ಳಿ ಎಂಬ ಚಿಕ್ಕ ಹಳ್ಳಿಯಲ್ಲಿ ಜನಿಸಿ ಕೃಷಿ ಕುಟುಂಬದಲ್ಲಿ ಕಷ್ಟದ ಜೀವನ ಕಳೆದ ಒಬ್ಬ ವ್ಯಕ್ತಿ ಪ್ರಯತ್ನ ಮತ್ತು ಪರಿಶ್ರಮದಿಂದ ರಾಜಧಾನಿ ಬೆಂಗಳೂರು ತಲುಪಿ ವರ್ಣರಂಜಿತ ಸ್ಯಾಂಡಲ್ವುಡ್ನಲ್ಲಿ ಪ್ರವೇಶ ಪಡೆದು ಚಲನಚಿತ್ರಗಳಿಗೆ ಗೀತೆ ರಚಿಸುತ್ತಿರುವುದು ಸಾಮಾನ್ಯ ಸಂಗತಿಯಲ್ಲ. ಕೆಲವು ಕಾರಣಗಳಿಂದ PUCವರೆಗೆ ಓದು ನಿಲ್ಲಿಸಿ ಜೀವನೋಪಾಯಕ್ಕಾಗಿ ದಾವಣಗೆರೆಯ BS ಚನ್ನಬಸಪ್ಪ ಅವರ ಬಟ್ಟೆಯಂಗಡಿಯಲ್ಲಿ 15 ವರ್ಷಗಳ ಕಾಲ ಅಕೌಂಟೆಂಟ್ ಆಗಿ ಕೆಲಸ ಮಾಡುತ್ತಾ ಬಿಡುವಿನ ವೇಳೆಯಲ್ಲಿ ಗ್ರಂಥಾಲಯ ಸುತ್ತಿ ಇಲ್ಲವೇ ಸಿಕ್ಕ ಕನ್ನಡ ಪುಸ್ತಕಗಳನ್ನು ಓದಿ ಜ್ಞಾನ ವೃದ್ಧಿಸಿಕೊಂಡ ಇವರಿಗೆ ಚಿಕ್ಕ ವಯಸ್ಸಿನಿಂದಲೇ ಕಥೆ ಕವನ ಬರೆಯುವ ಗೀಳು ಹುಟ್ಟಿಕೊಂಡಿತ್ತು. ಅನಂತರ ಇವರ ಬರೆದ ಹಾಡು ಮದ್ದಾನೆ ಚಲನಚಿತ್ರಕ್ಕೆ ಆಯ್ಕೆಯಾಗಿ ಉತ್ತೇಜನ ನೀಡಿತು. ಆನಂತರ ಮೊದಲ ಮಳೆ, ಶಿವಪ್ರೇಮ, ದಾನವ, ಯಾರಿಗೆ ಬೇಕು ಈ ಲೋಕ ಮುಂತಾದ ಚಿತ್ರಗಳಿಗೆ ಗೀತೆ ರಚಿಸಿ ಚಿತ್ರ ಸಾಹಿತಿಯಾಗಿ ಕಂಗೊಳಿಸುತ್ತಿದ್ದಾರೆ. ಶಿವಕುಮಾರ್ ಅವರು ನಮ್ಮ ವಿಜಯನಗರದ ಪ್ರತಿಭೆ ಎನ್ನುವುದು ಯಾರೂ ಹೆಮ್ಮೆ ಪಡಬೇಕಾದ ಸಂಗತಿಯಾಗಿದೆ. ಹಾಗೆ ಹಲವಾರು ಭಕ್ತಿ ಗೀತೆಗಳಿಗೆ ಭಕ್ತಿಪೂರ್ವಕ ಸಾಹಿತ್ಯ ರಚನೆ ಮಾಡಿದ್ದಾರೆ. ಕೆಲವೊಂದು ಆಲ್ಬಮ್ ಹಾಡುಗಳಿಗೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು ಕ್ಷಮಿಸು ಅಪ್ಪ, ಜಯ ಗಣೇಶ, ಬಿ ಕೂಲ್, ವಂಶೋದ್ಧಾರಕ ಮತ್ತು ಸಖತ್ತಾಗವಳೆ ಎಂಬ ಆಲ್ಬಮ್ ಹಾಡುಗಳಿಗೆ ಸಾಹಿತ್ಯ ರಚಿಸಿದ್ದಾರೆ. ಕರಿಯ ಐ ಲವ್ ಯು ಮತ್ತು ಮುತ್ತು ರತ್ನ ಮುಂತಾದ ಆಲ್ಬಮ್ ಹಾಡುಗಳಿಗೆ ಹೆಜ್ಜೆಯನ್ನು ಹಾಕಿರುವುದು ಇವರ ಮತ್ತೊಂದು ವೈಶಿಷ್ಟ್ಯ. ಚಿತ್ರಗೀತೆ ರಚನೆಕಾರ ಶ್ರೀ ಎಸ್.ವಿ. ಶಿವಕುಮಾರ್ ಅವರು ಜೀವನ ನಿರ್ವಹಣೆಗೆ ವ್ಯವಸಾಯ ಮಾಡುವುದರ ಜೊತೆಗೆ ಆಟೋ ಕೂಡ ಓಡಿಸುತ್ತಿದ್ದಾರೆ. ಶಿವಕುಮಾರ್ ಅವರ 2 ಹಾಡಿಗೆ ಸುಪ್ರಸಿದ್ಧ ಹಿನ್ನೆಲೆ ಗಾಯಕರಾದ ಶ್ರೀ ರಾಜೇಶ್ ಕೃಷ್ಣನ್ ಅವರು ಹಾಡಿದ್ದಾರೆ. ನಿರ್ದೇಶಕರು ಮತ್ತು ಸಂಗೀತ ನಿರ್ದೇಶಕರಾದ ಶಶಾಂಕ್ ಶೇಷಗಿರಿ, ಸುಪ್ರಿಯಾ ರಾಮ್, ರಮೇಶ್ ಹಂಗರಗಿ, ನಿಶ್ಮಾ, ತಿಪ್ಪೇಶ್ ಹಾಲವರ್ತಿ, ಪ್ರಸನ್ನ ಭೋಜ್ಯಶೆಟ್ಟರ್ ಇವರೆಲ್ಲರನ್ನು ನೆನಪಿಸಿಕೊಳ್ಳುತ್ತಾರೆ. ಹಾಗೆ ನಟ ನಿರ್ದೇಶಕ ರಮೇಶ್ ಅರವಿಂದ್ ಅವರ ಅಭಿಮಾನಿಯಾದ ಶಿವಕುಮಾರ್ ಅವರು ಅವರ ಬರವಣಿಗೆಗೆ ರಮೇಶ್ ಅವರ ಹಾಡುಗಳೇ ಸ್ಫೂರ್ತಿಯಾಗಿವೆ. ಇವರ ತಂದೆ ಶ್ರೀ ಎಸ್. ವೀರನಗೌಡರು, ತಾಯಿ ಶ್ರೀಮತಿ ಗಂಗಮ್ಮ ಇವರಿಬ್ಬರ ಆಶೀರ್ವಾದ ಸದಾ ಇರಲೆಂದು ಬಯಸುತ್ತಾ ಮತ್ತು ಮಡದಿ ಶ್ರೀಮತಿ ಸಂಗೀತಾಳ ಸಹಕಾರದಿಂದ ನಾನು ಈ ಮಟ್ಟಕ್ಕೆ ಏರಲು ಸಾಧ್ಯವಾಗಿದೆ ಎಂದು ಪ್ರೀತಿ ವ್ಯಕ್ತಪಡಿಸುವ ಶಿವಕುಮಾರ್ ಅವರು ಚಲನಚಿತ್ರರಂಗದಲ್ಲಿ ಉತ್ತಮ ಸಾಹಿತ್ಯ ರಚಿಸಿ ಹೆಸರು ಗಳಿಸಲಿ ಎಂಬುದು ನಮ್ಮ ಶೋಭಾಂತರಂಗದ ಆಶಯವಾಗಿದೆ. ಧನ್ಯವಾದಗಳೊಂದಿಗೆ ಶೋಭಾ ಮಲ್ಕಿ ಒಡೆಯರ್.